Welcome to Krishna Arpana, our very ambitious production. In one production, we can see the complete delineation of a character without being presented actually on the stage. Krishna as seen by three women, that is the concept behind Krishna Arpana. Krishna as seen by Yashoda, a mother, Rukmini, wife, and Draupadi, a devoted sister. And here one more interesting feature is, Yashoda is not his real mother, she is only an adopted mother. Rukmini was not married to Krishna with the permission of the elders in the formal manner. Rukmini was eloped by Krishna. And Draupadi was not Krishna's true sister in the sense she never shared the blood link. However, she was also an adopted sister, much more than the real sister Subhadra. In this manner, Krishna becomes the darling of one and all, irrespective of the nature of relationship, irrespective of the nature of blood link. And this is the beauty of Krishna. And the concept of Krishna itself is a profound one, and that has been presented with the three shades of bhakti, devotion. First, in the case of Yashoda, we have Vatsalya Bhakti. And then in the case of Rukmini, we have the Madhura Bhakti or the romantic devotion. And lastly, in Draupadi, we have the Sakya Bhakti or the devotion associated with love of friendship. Thus, we have the three shades of bhakti culminating in one, Krishna, ending up in Shanta. Shri Vatsalya Samudra Chandra Namalam Premanuraga Prapa Jivanandana Jivanam Sumadhuram Shringara Sangeetika Bhavam Bhaktirasa Prasanga Rasikam Sahitya Saudamini Lavanyanchita Nilani ആത്മേശ്വരം. ധേം തതക ദിന ദേം തതക ദിന ദേം തതക ദിന ദേം തതക ദിന Rasavatam Sangem
ಸಾನಂದದೆ ಮಾಡಿ ಮುಕ್ತರಾದುದನೊರೆವೆವೋ ಕೃಷ್ಣಾರ್ಪಣಮಿದು ಜೀವನ ಕೃಷ್ಣ ನಿರ್ವಾಪಣಮಿದು ರಸ ಸಂಪೂರ್ಣ ದೇಷ್ಣಾರ್ಪಣಮಿದು ಚಿದ್ರುಚಿ ನಿಷ್ಣಾತರ್ಗಕ್ಕೆ ಯಕ್ಷಗಾನೋತ್ಕೇ ಚಿದ್ರುಚಿ ನಿಷ್ಣಾತರ್ಗಕ್ಕೆ ಯಕ್ಷಗಾನೋತ್ಕೀರ್ಣ ನಾರಾಯಣ ಯಶೋದ ದ ಗಾಡ್ಲಿ ಮದರ್ ದ ಡಿವೈನ್ ಕಾನ್ಸೆಪ್ಟ್ ಆಫ್ ಮದರ್ಹುಡ್ ಇನ್ಕಾರ್ನೇಟೆಡ್ ಶೀ ಈಸ್ ಪ್ರೆಸೆಂಟೆಡ್ ಇನ್ ದಿಸ್ ಪರ್ಟಿಕ್ಯುಲರ್ ಪೀಸ್. Her day starts with Krishna and ends with Krishna. The complete day routine of Yashoda is also skillfully brought out in this particular episode. The very opening scene is Yashoda chasing Krishna. And then we have at the conclusion Yashoda enjoying the divine music of Krishna while he is playing the flute. Here we can notice the incarnation of Sattvika in the form of Vatsalya Bhakti. How Yashoda is engrossed in the childhood activity of Krishna, the marvelous all-time child Krishna is wonderfully presented without he being present as a character. But unfailingly we can see Krishna everywhere. Here the raga and tala aspects are very rich and variegated. One can notice the rich storehouse of Sattvika Abhinaya along with Sanchari Abhinayas. ಚಿತ್ಸತ್ವಮಾಗಲ್ಕ್ಯ ರಸ ಪ್ರಸಾದಂ ಹೃತ್ಸಾಮ ಸಂಗೀತ ಸುಧಾ ವಿಷಾದಂ ತತ್ಸತ್ಯಮೀ ಗೋಪಿಕೆಯಂದು ಪೇಳ ವಾತ್ಸಲ್ಯ ವೇದರ್ಶಿಕೆ ತಾಮ್ಯ ಶೋಧ ಬೇಸಿಗೆಯೊಳು ನಿನ್ನಂದ ಆನಂದ ಮಾಡುವುದೇ ಬಿರು ಬೇಸಿಗೆಯೊಳು ನಿನ್ನಂದ ಆನಂದ ಹೋದರೆ ಹೋಯಿತು ಹೊಸ ಬೆಣ್ಣೆ ಹೋದರೆ ಹೋಯಿತು ಹೊಸ ಬೆಣ್ಣೆ ಸೀದು ಹೋದಿತು ಕಣ್ಣು ಸೀದು ಹೋದಿತು ಕಣ್ಣು ನಿನ್ನ ಹೋಗಾನು ಕಂದೆ ಕಂಗಾದು ನನ್ನ ಮನವು ತಂದೆ ಕನ್ನ ಬಡುವುದೊಂದೆ ನಿನ್ನ ಹೂಗಾಲು ಕಂದೆ ಕಂಗಾಲು ನನ್ನ ಮನವು ತಂದೆ ಬನ್ನ ಬಡುವುದೊಂದೆ ನಿನ್ನ ಹೂಗಾಲು ಕಂದೆ ಕಂಗಾಲು ನನ್ನ ಮನವು ತಂದೆ ಬನ್ನ ಬಡುವುದೊಂದೆ ಅನ್ಯರ ಮನೆ ಕೇಗಲ್ ಏಕೋ ದಾಮೋದರ ಕೇಗಲ್ ಏಕೋ ದಾಮೋದರ ಅನ್ಯರ ಮನೆ ಕೇಗಲ್ ಏಕೋ ದಾಮೋದರ ಮಾನ್ಯತೆ ಮಾಸುವುದು ಮಾನ್ಯತೆ ಮಾಸುವುದು ನೀಲ
ಕೃಷ್ಣ ಸಾಲದೆ ನಿನಗಿನ್ನಿದು ಊಟವ ನಿಲ್ಲಿಸು ನಿನ್ನ ಸಂತಾಪ ಪ್ರಲಾಪವೇನೋ ಕಂದ ಕಂದ ಈ ಬರಿಯ ಸಂತಾಪ ಪ್ರಲಾಪವೇನೋ ತಪ್ಪು ತಪ್ಪಾಯಿತು ದೊರೆ ಸೊಪ್ಪಾದೆನೋ ಸಿರಿಯೇ ತಪ್ಪಾಯಿತು ಸುಪ್ಪಾದೆನೋ ಸಿರಿಯೇ ಉಪ್ಪು ತುಪ್ಪ ನತಿನೆ ಬಪ್ಪೆಯೇನೋ ಉಪ್ಪು ತುಪ್ಪ ನತಿನೆ ಬಪ್ಪೆಯೇನೋ Thank you.
కొడు బట్టలను ఏకే మగు హాల్ కుడియే సుమ్మానవాయ్తు ఈగల్ల హాలు అవ హొత్తిగో మత్తే రాత్రి హాల్ కుడియువుదు ఆవుదదు రాత్రి కణకత్తలాగ తానే కంగళ ముచ్చి కత్తలాదుదు నీడు పానక్కె పాలనెందు అమ్మ నన్ను కాడు తిర్ప కుమారలీలయం కండు కొండాడి మైమరెతల్ యశోద మమ్ము తిన్నెలో మగువే మమ్ము తిన్నెలో మమ్ము తిన్నెలో అమ్మ నీవ సుమ్మానద మమ్ము తిన్నెలో అమ్మ నీవ సుమ్మానద మమ్ము తిన్నెలో తిన్నెలో అన్నగిల్ల అప్పగిల్ల అన్నగిల్ల అప్పగిల్ల వెన్నె తుప్ప నేను బెల్ల అన్నగిల్ల అప్పగిల్ల వెన్నె తుప్ప ಹಣ್ಣು ಹಾಲು ಸೇರಿದಂತೆ ಮಮ್ಮು ತಿನ್ನೆಲು ಹಣ್ಣು ಹಾಲು ಸೇರಿದಂತೆ ಮಮ್ಮು ತಿನ್ನೆಲು ಮಮ್ಮು ತಿನ್ನೆಲು ಮಗುವೆ ಮಮ್ಮು ತಿನ್ನೆಲು ಕಥೆಯ ಹೇಳುವೆ ನಿನ್ನ ಜೊತೆಯುಳ್ಳಾಡುವೆ ಇರುಳಾಯಿತು ಕಂದ ಇರುಳಾಯಿತು ಕಂದ ಇರುಳಾಯಿತು ಕಂದ ಇರುಳಾಯಿತು ಕಂದ ಇರುಳಾಯಿತು ಕಂದ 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 ಚಂದ ಮಲಗೆನ್ನ ಚಂದ ಮಲಗೆನ್ನ ಆನಂದ ಮಲಗೆಲ್ಲೆಯ ಮಣಿ ಬಲು ಭಾಗ್ಯದ ಗಣಿ ಒಲುಮೆಯ ಅರಗಿಣಿ ಬಲುಮೆಯ ಮಾಣಿ ಮಲಗೆಲ್ಲೆಯ ಮಣಿ ಬಲು ಭಾಗ್ಯದ ಗಣಿ ಒಲುಮೆಯ ಅರಗಿಣಿ ಬಲುಮೆಯ ಮಾಣಿ ಮಾರ
ತೊಟ್ಟಿಲಿನಲ್ಲಿ ಕನಸಿನ ಆಸಿನ ಮೇಲೆ ಮನಸ್ಸಿನ ಮುಸುಗೊಳ್ಳುತ್ತೇಲೆ ಪವಳಿಸು ಮೋಹದ ಮುದ್ದೆ ಸವಿಯುತ್ತ ಸಕ್ಕರೆ ನಿದ್ದೆ ತಂಗಾಳಿ ನೀ ಬಲು ಮಾತಾಳಿ ಏನೆಲೆ ತಂಗಾಳಿ ನೀ ಬಲು ಮಾತಾಳಿ ನೀ ಬಲು ಮಾತಾಳಿ ಸದ್ದು ಮಾಡಿ ನೀ ಜೋಗೆ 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 ಸದ್ದು ಮಾಡಿ ನೀ ಜೋಗೆ ಜೋಗೆ ನಿದ್ದೆ ನೀಗಿಸುವೆ ನೀ ನಿದ್ದೆ ನೀಗಿಸುವೆ ನೀನೆ ಆ ಆ ನಿಮ್ಮಯ ಗುಸ ಗುಸ ನಿಮ್ಮಯ ಗುಸ ಗುಸ ಮಾಗಿದ ನಿದ್ರೆ ಹುರುಡಿದು ಮಾಗಿದ ನಿದ್ರೆ ಹುರುಡಿದು ಶಾಂತಿಯ ಮುದ್ರೆ ಸೊರಗಿದು ಶಾಂತಿಯ ಮುದ್ರೆ ಸ್ವರಗೀತು
கீழைய வெண்ணைய வாழைய ஒளித்தாயிது ஒளித்தாயிது வாழைய ஒளித்தாயிது என்ன கங்கள கமல சுந்தர என்ன மங்கள மதுர மந்திரா என்ன கங்கள கமல சுந்தர என்ன மங்கள மதுர மந்திரா சுந்தரா மதுர மந்திரா சுந்தரா இரபாரது வரபாரதே வளிரபாரது வரபாரது பலி இரபாரது வரபாரது பலி இரபாரது மஜ்ஜிகை கோரோ மஜ்ஜிகை கோரோ பா
ಭಜನ ಮಾಡಲು ಬಾರು ಕವಿ ಮಧ್ಯೆ ಬೇಡವೆ ಕೋರೋ ಬಾರೋ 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 ಬಾರು ಬಾರು ಬಾರು
ಬಣ್ಣ ಬಣ್ಣದ ನವಿಲುಗರಿಜನು ಬಣ್ಣ ಬಣ್ಣದ ನವಿಲುಗರಿಜನು
course, all of us had become Yashoda. This is the marvel of Krishna and Yashoda and their relationship too. In this particular episode, you would have already seen how the morning raga like Bhupali and Bhauli are presented and how the late night ragas like Brindavani and Madhyamavati are delineated. And even the skillful presentation of the brisk raga Durga for the bathing of Krishna. This is the concept and this is the aspect of music. Coming to the movement as such, we can know how well Krishna was presenting Krishna was enjoying the gift of Yashoda, whether it is flute or whether it is peacock feather. For two-line lyric, such an elaborated abhinaya is needed, and that has been capably presented by the artist, especially for the Gejjekattuve and also Charu Tilakavati Uduve. I shall anoint your body with sandal paste and also present a beautiful tika or tilaka on your forehead, and how to show the mirror and to hide it, and how to gift the flute and how to teach, that all is an independent episode by itself. Such things are the hallmarks of Yashoda in Krishna Arpana. Rukmini is the divine symbol of submission, pure submission incarnated. Here we have, starting from the imaginative association of Rukmini with Krishna and ending with the real marriage of Rukmini and Krishna, the whole episode is a treat to the lovers of Shringara. Starting from Viraha to intense Sanyoga, that is union, we have Rukmini. Here even the selections of the ragas are also well suited with the theme, and many beautiful verses have been composed, highly poetic in nature, and the imaginative quality of imagery is also noteworthy, and the tender movements of Rukmini, the coyish nature of her, and especially the way in which she writes love letter to Krishna are to be noticed. हृदय पूर्ण समर्पण भावदिम वदवदीर्पुदे केवल चित्पदो हृदय पूर्ण समर्पण भावदिम वदवदीर्पुदे केवल चित्पदो मधुवे आगदे मुक्ति नियुक्तिता इदुवे रुक्मिणी आगम दर्शन माटव एन गैदनु ಪಾಟವದಿಂದ ಬೇಟವನೆ ತುಯ್ದನು ಆಟದೆ ಮನವಿಲ್ಲ ಊಟದೆ ರಸವಿಲ್ಲ ಆಟದೆ ಮನವಿಲ್ಲ ಊಟದೆ ರಸವಿಲ್ಲ ಪಾಠವದಿಂದ ಬೇಟವನೆ ತುಯ್ದನು ಪಾಠವದಿಂದ
ನಾರದ ಮುನಿ ಮಂತ್ರವೋ ಕೃತ್ತಾಗೋ ಗಿಡ ನಮ್ ತೋರಿನ ಕಲಿಗುದಮ್ಮ ನಾರದ ಮುನಿ ಮಂತ್ರವೋ ಸಾರದ ಚಂದ್ರ ಮಾರರ ಮಧು ತಂತ್ರವೋ ಸಾರದ ಚಂದ್ರ ಮಾರರ ಮಧು ತಂತ್ರವೋ ಮಂತ್ರವೋ ತಂತ್ರವೋ ಕರ್ಣಗಳಿಗಿನ್ನೇಕೆ ನಾದ ಮೋದ
ಶ್ರುತಿ ವೇದ್ಯ ನಿನ್ನ ನಲ್ನುಡಿ ಕೇಳಲಾಗದಿಗ ಕರ್ಣಗಳಿಗಿನ್ನೇಕೆ ನಾದ ಮೋದಾರ ಪುಣ್ಯ ಸೌರಭ ನಿನ್ನ ಪರಿಮಳವ ಪಡೆಯದಿಗ ನಾಸಿಕ ಪುಟಕೇಕೆ ಕಂಪಿ ನಿಂಪೋ ನಿನ್ನ ರೂಪವನು ಕಾಣದಿಗ ಕಣ್ಣುಗಳಿಗಿನ್ನೇಕೆ ನೋಟದಾಡಾಡ ವಿಶ್ವವಿಗ್ರಹ ನಿನ್ನ ಕಾಯವನು ಸೋಂಕದಿಗ ಚರ್ಮಕ್ಕೆ ಪಟೀರಲೇ ಬಧು ಮಧುರ ಮೋಗನ ಮೋಗನ ನಿನ್ನ ಅಧರವನು ಸವಿಯದಿಗ ರಸನೆಗೆ ಕೇತಕ್ಕೆ ಭೂರಿ ಭೋಗ ಯೋಗ ಈ ಜನ್ಮ ಕೇತಕ್ಕೆ ಭೂರಿ ಭೋಗ ಯೋಗ ರುಕ್ಮಿಣಿಯನು ಚೇದಿ ರಾಜ ಶಿಶುಪಾಲನಿಗೆ ರುಕ್ಮಿಣಿಯನು ಚೇದಿ ರಾಜ ಶಿಶುಪಾಲನಿಗೆ ರುಕ್ಮಿ ಕೊಡುವೆನೆಂದು ನುಡಿದ ನಗಲೋಲನಿಗೆ ಏನು ಗತಿ ಮತ್ತೇನು ಗತಿ ಮನ ಪ್ರಾಣಗಳಿಗಿನ್ನ ವಸ್ತುತ ಏನು ಗತಿ ಮತ್ತೇನು ಗತಿ ಮನ ಪ್ರಾಣಗಳಿಗಿನ್ನ ವಸ್ತುತ ಮೀಸಲು ಮಾದವಾಗಿ ಬದುಕೆಂದಿರ ಮೀಸಲು ಮಾದವಾಗಿ ಬದುಕೆಂದಿರ ಮೋಸವೇ ಘಾಸಿಜೆ ನಿಷ್ಫಲ ದುಃಖಂ ನಿಲ್ಲದು ನಿಜ ನಿಶ್ಚಯಾಗ್ರದೋಳ್ ಖಳತಂತ್ರ ಸಲ್ಲದು ನಿಷ್ಫಲ ದುಃಖಂ ನಿಲ್ಲದು ನಿಜ ನಿಶ್ಚಯಾಗ್ರದೋಳ್ ಖಳತಂತ್ರ ಗೆಲ್ಲಿಸಲೆನ್ನಂ ನಲ್ಮೆಯ ನಲ್ಲಂ ತಾನಿಲ್ಲಿ ಸಲ್ಲಲೇತಕ್ಕೆ ಸುಯ್ವೆಂ
ತೊರೆಯಲ್ಲಿ ಏನೆಂದರುಗಲಿ ಏನೆಂದಳಲಿಡಲಿ ಏನೆಂದೊರೆಯಲ್ಲಿ ಏನೆಂದರುಗಲಿ ಏನೆಂದಳಲಿಡಲಿ ಲಜ್ಜೆಯೆ ಮಜ್ಜಿಗೆ ಒಲುಮೆಯ ಹಾಲು ಲಜ್ಜೆಯ ಮಜ್ಜಿಗೆ ಒಲುಮೆಯ ಹಾಲು ಸಜ್ಜು ನಿನ್ನ ಪಾಲು ಸಜ್ಜು ನಿನ್ನ ಪಾಲು ಜೀವನವಿದು ನವನೀತ ವಿನೀತ ಜೀವನವಿದು ನವನೀತ ವಿನೀತ ಕಾವುದು ಈವುದು ನಾಥ ಕಾವುದು ಈವುದು ನಾಥ ಬಾಳಿನ ಹಾಳೆಗೆ ಬಯಕೆಯ ಲೇಖನಿ ಮಿಳನವಾಗೆಗುದು ಬಾಳಿನ ಹಾಳೆಗೆ ಬಯಕೆಯ ಲೇಖನಿ ಮಿಳನವಾಗೆಗುದು ಉಳಿನ ಮಸೆಯಲ್ಲಿ ನಾಳೆಯ ಕನಸೆ ಓಲೆಯ ಬರೆದಿಗುದು ಉಳಿನ ಮಸೆಯಲ್ಲಿ ನಾಳೆಯ ಕನಸೆ ಓಲೆಯ ಬರೆದಿಗುದು ಬರೆಯೋಲೆಯಿದೆ ಹರಿಲೇಲೆಯದೆ ಬರೆಯೋಲೆಯಿದೆ ಹರಿಲೇಲೆಯದೆ ಕಳವಳ ಕಡಲಿನ ಮೇಲೆ ತಳಮಳ ದೊಡಲಿನ ಮಾಲೆ ಮಾಲೆ ಏನೆಂದೊರೆಯಲಿ ಏನೆಂದರುಗಲಿ ಏನೆಂದಳಲಿಡಲಿ ಕೇಳಿ ನಿನ್ನ ಜಗನ್ಮನೋಜ್ಞ ಗುಣಾಳಿಯನು ಬಹುಕಾಲದಿಂ ರಸ ಕೇಳಿಯಾಡಿದ ಚಿತ್ತವೆನ್ನದು ನಿನ್ನ ತುತ್ತಾಯಿತು ನೀಲಮೋಗನ ಕೃಷ್ಣ ಕರುಣಾಶೀಲ ನೀನೇ ಬಂದು ಬಿಡಿಸೈ ಬಂದು ಬಿಡಿಸೈ ಜಾಲವನು ಜಂಬಾಲವನು ಜೀವಾಳವಿದನುಳಿಸು ಬಂದೆನ್ನನು ಪೊರೆಯೋ ಮುಕುಂದ ನೊಂದವರಿಗೆ ದೊರೆಯೋ ಮುಕುಂದ ನೊಂದವರಿಗೆ ದೊರೆಯೋ ದಂದುಗವಾದುದು ಬಂಧುಗಳಿಂದ ದಂದುಗವಾದುದು ಬಂಧುಗಳಿಂದ ಬಂಧನವನು ಜರೆಯೋ ಶಿಶುಪಾಲನ ಪಶುಲಾಲಸೆಗೆಲ್ಲನು ವಶವಾಗಿ ಪಮುಂದವೆ ಬಾರು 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 ಪಶುಪಾಲಕ ನೀನಲ್ಲವೆ ನಲ್ಲ ನಿಶನಿಗಿಸಿ ಬೆಳಕನು ಬೀರೋ ಬೀರು ಎಲ್ಲವ ಬಲ್ಲಗೆ ಸೊಲ್ಲಿಪುದೆಂತೋ ಕೃಷ್ಣ ಎಲ್ಲವ ಬಲ್ಲೆಗೆ ಸೊಲ್ಲಿಪುದೆಂತೋ ನಿಲ್ಲದು ನುಡಿಜದೆ ಜೀವ ಜೀವನ ವೇದನೆ ಜಾರಿಸಬಾರದೆ ಜೀವನ ವೇದನೆ ಜಾರಿಸಬಾರದೆ ತಲ್ಲಣದಲ್ಲಿಯೇ ಭಾವ ಬಂದೆಂದನು ಪೊರೆಯೋ ಮುಕುಂದ ಮುಂದವರಿಗೆ ದೊರೆಯುವ ಆ
ಜೀವ ಸಂದೇಶವನು ಭಾವ ಸಂವೇಗವನು ತೀವಿ ರುಕ್ಮಿಣಿ ಇಂತು ಪತ್ರದಲ್ಲಿ ದೇವನಡೆ ಕಳುಗಿದಳು ಭೂಸುರನನ್ನನು ನಯಸೆ ಕಾವು ಬೆಳಕಪ್ಪ ಹದಕ್ಕಾಗಿ ಕಾದು ಲಜ್ಜೆ ಬಿಟ್ಟವಳೆಂದು ಹೆಜ್ಜೆ ಜಾರಿದಳೆಂದು ಸಜ್ಜನರೆಂದಲ್ಲವೆಂದು ಕಜ್ಜವನು ಚಿತವೆಂದು ಸಜ್ಜಿಗೆ ಇಲ್ಲೆಂದು ಉದ್ದುಗ ಮುಳಿದನು ಬಂದು
ಬಲವಂತದು ಪರಿಣಯಕದೆಂತು ಸಜ್ಜಿತಳಾದಳ್. ಚಿಂತಾ ಶಿಬಿಕೆಯ ನೇರಿದ ಅಶಾಂತೆ, ಚಿಂತಾ ಶಿಬಿಕೆಯ ನೇರಿದ ಶಾಂತೆ, ಜಗನ್ಮಾತೆಯಾಲಯವನುರೆ ಸಾರ್ದಳ್. ಜಗನ್ಮಾತೆಯಾಲಯವನುರೆ ಸಾರ್ದಳ್. ತಪದ ಬಲದಿ ಪತಿಯ ಗೆಲಿದ ನಿರುಪಮೆ ತಾಯೇ, ತಪದ ಬಲದಿ ಪತಿಯ ಗೆಲಿದ ನಿರುಪಮೆ ತಾಯೇ, ಕೃಪೆಯ ತೋರಿ ಕೃಷ್ಣನನ್ನು ದೊರಗಿಸಿ ಕಾಯೇ, ಕೃಪೆಯ ತೋರಿ ಕೃಷ್ಣನನ್ನು ದೊರಗಿಸಿ ಕಾಯೇ, ಅಶ್ರುಧಾರೆ ಅರ್ಘ್ಯ ಅಸ್ರವಾರಿ ಪಾದ್ಯ, ಅಶ್ರುಧಾರೆ ಅರ್ಘ್ಯ ಅಸ್ರವಾರಿ ಪಾದ್ಯ, ನೇತ್ರಗಾಂಬಿನಿ ರಾಜನ ಗಾತ್ರವೆನ್ನೈವೇದ್ಯ, ನೇತ್ರಗಾಂಬಿನಿ ರಾಜನ ಗಾತ್ರವೆನ್ನೈವೇದ್ಯ. ಸರ್ವರಿಯ ಸುಧಾ ಮಂಡಲನಂ, ಪ್ರೇಮ ಪರ್ವ ಸರ್ವರಿಯ ಸುಧಾ ಮಂಡಲನೌ, ನಿಜ ಲೇಖಾ ಕುಂಡಲನೌ, ಕಲಿತ ಲಲಿತ ಮಧುಮಂಡಲನೌ. All of you have enjoyed the tension, the anxiety, the enjoyment, satisfaction and the fulfillment of Rukmini. Especially in the songs like Bande Bharavan Govinda, the exuberant presentation and the imaginative futuristic thoughts of Rukmini, and also in the intense passion for the evening of Krishna in the song Baranetako Dheeranu, or the lilting
and moving melody of Hindolam in Kandal Rukmini, would have noticed how Rukmini was eagerly waiting for Krishna. Starting from the beginning, in every verse we have seen the shift of mood from one to the other without break, and how Rukmini writes the letter and how a Brahmin was invited and sent, every aspect of it, and how her imagination, whether he has reached the place of Krishna or not, whether Krishna would come or not, whether Krishna would accept her or not. So every bit of it is a classic in itself. In the great epic Mahabharata, there may be disputes about the hero, who is the hero. But nobody will dispute when we say the true heroine of Mahabharata is Draupadi. Thus, Draupadi, married to 5 brothers, had to suffer a lot. She is Nathavati Anatha. In spite of 5 brothers, so heroic and so manly and so great and so much committed to Dharma, they became helpless and spineless when she was about to be derobed in the court of Duryodhana. None said no and none protested except few voices like Vidura and Vikarna. In her plight of such haphazard situation, Krishna alone came to her help, and that has been presented in the case of Draupadi in Krishnarpana. मानस्थान प्राण पूर्णाभिमानम् मानस्थान प्राण पूर्णाभिमानम् ताने तन्नम् कायविनिम् बंधुभानम् दूनम् गोल्लल् रक्षिपम् देवनेम्ब ध्यानम् दीन द्रौपदी दर्जनम् दल् हरिहृदे बंदिरल् दोरेगुमे जयविंदु मरुगि मिडुकुव महिले पांचाली गौ सिरिनीगि जूजिनोळ् गुरियागि दास्यदोळ् ತಿರಿವ ಪತಿಗಳ ಕಥೆಯ ದೂತನೊರೆದ ಈ ನಿಧನರ್ಥ ಜ್ಞಾನ ವ್ಯರ್ಥ ಹಾನಿಯ ಪರಮಾರ್ಥ ಈ ನಿಧನರ್ಥ ಜ್ಞಾನ ವ್ಯರ್ಥ ಹಾನಿಯ ಪರಮಾರ್ಥ ಧರ್ಮದ ಸಭೆಯೊಳ ಧರ್ಮಗಲಭೆಯೇ ಧರ್ಮದ ಸಭೆಯೊಳ ಧರ್ಮಗಲಭೆಯೇ ಧರ್ಮಗತ ಪ್ರಭೆಯೇ ನಿನ್ನ ಮತಿ ಸರಿಯುಂಟ ನಿನ್ನ ಕಿವಿ ಸರಿಯುಂಟ ನಿನ್ನ ಮತಿ ಸರಿಯುಂಟ ನಿನ್ನ ಕಿವಿ ಸರಿಯುಂಟ ನಿನ್ನ ಮಾತುಗಳಿಗೆ ವಿವೇಕಾರ್ಥವುಂಟೆ ನಿನ್ನ ಮಾತುಗಳಿಗೆ ವಿವೇಕಾರ್ಥವುಂಟೆ ನನ್ನ ಸೋತ ಬಳಿಕ ನನ್ನ ಸೋತನೆ ದೊರೆಯೋ ನನ್ನ ಸೋತ ಬಳಿಕ ನನ್ನ ಸೋತನೆ ದೊರೆಯೋ ದೂತ ಬೊರೆಯೋ ಇಂತೋ ದೂತನ ನಟ್ಟಿರೆ ಚಿಂತಾಕುಲೆ ಬಂದರೊಡನೆ ದುಶ್ಯಾತನ ಪ್ರಾಂತಕ್ಕೆ ದುರ್ದಾಂತ ಖಲೋದಂತಂ ನಿರ್ಲಜ್ಜ ನೀಚ ಕಾರ್ಯಾಶ್ರಾಂತ ಮೈದುನ ತರವಲ್ಲ ಸತ್ಪುತ್ರ ತುಲ್ಯ ಏಕವಸ್ತ್ರ ಯಶೋಕದಲ್ಲಿ ಸುವಿವೇಕವಿಲ್ಲದೆ ನೂಕುವುದೇನೆ ಏಕವಸ್ತ್ರ ಯಶೋಕದಲ್ಲಿ ಸುವಿವೇಕವಿಲ್ಲದೆ ನೂಕುವುದೇನೆ ಮಾನವ ಮುದುಡೆದಿರೋ ಮರ್ಯಾದೆ ತೋರೋ ದಾನವನೆ ನೀ
ಮಾತಿಗೆಯು ನಾನಿತ್ತೆ ತಾಯ್ತನ ದೊತ್ತು ತನದ ಬತ್ತು ಕೊಡಲಿರು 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 ಮಾತಿಗೆಯು ನಾನಿತ್ತೆ ತಾಯ್ತನ ದೊತ್ತು ತನದ ಬತ್ತು ಕೊಡದಿರು ನಿನ್ನ ಬಿರು ನೋಡಿ ಕೇಳಲಾರೇನು ನನ್ನ ಬದುಕಿ ಸುತ್ತೆ ಬೇಳ್ವೆನು ನಿನ್ನ ಬಿರು ನೋಡಿ ಕೇಳಲಾರೇನು ನನ್ನ ಬದುಕಿ ಸುತ್ತೆ ತಂದೆ ತಂದೆ ಬೇಳ್ವೆನು ನನ್ನ ಮುಡಿ ಉಡೆ ತುಡುಕದಿರು ಸಂಪಲ್ಲ ಸೋದರ ಸೋದರ ಸ್ಥಿತಿ ಜಲ್ಲಿ ನನ್ನನು ಭೂಪನೋ ಸ್ಥಾನಕ್ಕೆ ಸೆಳೆವರೇ ಸೆಳೆವರೇ ಈ ಪರಿಸ್ಥಿತಿ ಜಲ್ಲಿ ನನ್ನನು ಭೂಪನೋ ಸ್ಥಾನಕ್ಕೆ ಸೆಳೆವರೇ ಸೆಳೆವರೇ ನಿಷ್ಠರ ಶರ್ಮದಿಷ್ಠರ ಸಭೆ ಇದೇಂ ದಿಟದೆ ಮಾರ್ಮಿ ಕವಿದೆ ಮಾನಹಾನಿ ದುರ್ಮದರ ದಸೆಯಿಂದ ಬರಲು ಮಾರ್ಮಿ ಕವಿದೆ ಮಾನಹಾನಿಯು ದುರ್ಮದರ ದಸೆಯಿಂದ ಬರಲು ಈ ಧರ್ಮರಾಜನ ರಾಣಿಗಿಲ್ಲವೇ ರಕ್ಷೆ ಹೃದಪೇಕ್ಷ ಈ ಧರ್ಮರಾಜನ ರಾಣಿಗಿಲ್ಲವೇ ರಕ್ಷೆ ಹೃದಪೇಕ್ಷ ಗಂಗಾನಂದನ ಭೀಷ್ಮ ಭಂಗದಿಂದಲೇ ಬಿಡಿದು ಗಂಗಾನಂದನ ಭೀಷ್ಮ ಭಂಗದಿಂದಲೇ ಬಿಡಿಸೋ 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 ಅಂಗನೆ ಕುಲವಧು ನಾನು ಅಂಗನೆ ಕುಲವಧು ನಾನು ಕುಲವಧು ನಾನು ಕುಲವಧು ನಾನು ಧನುರ್ವೇದರಂಗ ದ್ರೋಣನೆ ಬಿಡಿಸೋ ಬಿಡಿಸೋ
ಪತಿಗಳಿರಲು ಪಾಂಚಾಲಿ ವಂಚಿದೆ ವಂಚಿದೆ ಪಂಚಪತಿಗಳಿರಲು ಪಾಂಚಾಲಿ ವಂಚಿದೆ ಮಂಚ ಮಾತ್ರ ಮುಗಿದೆ ಸಂತಾಪ ಸಂಚಿದೆ ಮಂಚ ಮಾತ್ರ ಮುಗಿದೆ ಸಂತಾಪ ಸಂಚಿದೆ ಯಮಸು ಧರ್ಮದ ಗರವು ಬಡಿಯದೆ ಯಮಸೂನು ಕಿತವ ಧರ್ಮದ ಗರವು ಬಡಿಯದೆ ಅಮಮ ಅಮಮ ಬಲಬತ್ತಿದೆ ಭೀಮಸೇನ ಅಮಮ ಬಲಬತ್ತಿದೆ ಭೀಮಸೇನ ವಿಮಲಾಸ್ತ್ರ ಶಸ್ತ್ರಗಳ ಮರೆತೆಯ ಗಾಂಡೆ ಮತಿಗತಿಗಳೆರಬಾದುವೆ ಯಮಳರಿಗೆ ಮತಿಗತಿಗಳೆರಬಾದುವೆ ದುಷ್ಟಜ ದುಷ್ಟಯ ದಿಷ್ಟವದಲ್ಲಿದೆ ಧರ್ಮವೇ ತೊತ್ತೋಯ್ದೆ ದುಷ್ಟಜ ದುಷ್ಟಯ ದಿಷ್ಟವ ಸಲ್ಲಿಸೆ ಧರ್ಮವೇ ತೊತ್ತೋಯ್ದೆ ಶಿಷ್ಟತೆ ಎಂಬುದು ನಿರ್ವೀರ್ಯತೆಯೇ ನರ್ಮ ಮಹತ್ತೋಯ್ದೆ ಧರ್ಮ ಮಹತ್ತಾಯ್ದು
ಸಮಾನ ಸಾಧನ ಸೋರಿತೆನ್ನ ಅಸಮಾನ ಸಾಧನ ಹಾರಿತೆನ್ನವರೆಂಬರೊಳು ವಿಶ್ವಾಸ ಸಂಧಾನ ಹಾರಿತೆನ್ನವರೆಂಬರೊಳು ವಿಶ್ವಾಸ ಸಂಧಾನ ಮೀರಿದೆನ್ನಳವಿನ್ನು ನಾಶನ ಸಾರಿದೆನ್ನನು ಸಕಲ ಮೋಗನ ತೋರಿದೆನ್ನಲೆ ನಿನಗೆ ಶರಣಾಗುವ ಶಿವನಿಧಾನ ತೋರಿದೆನ್ನಲೆ ನಿನಗೆ ಶರಣಾಗುವ ಶಿವ ನಿಧಾನ ಒಲಿದ ಗೋಪಿಯರ ಗೆಲದು ಸೀರೆಗಳ ನಲವು ನಾನ್ಗಳನ್ನು ಪೊರೆದವನೆ ಒಲಿದ ಗೋಪಿಯರ ಗೆಲದು ಸೀರೆಗಳ ನಲವು ನಾನ್ಗಳನ್ನು ಪೊರೆದವನೆ ಸಲದಿ ಪಾಪಿಗಳು ಸುಲಿಯ ಸೀರೆಯನು ಸಲಗು ಮಾನವನು ಸೋದರನೆ ಸಲದಿ ಪಾಪಿಗಳು ಸುಲಿಯ ಸೀರೆಯನು ಸಲಗು ಮಾನವನು ಸೋದರನೆ ಬಟ್ಟೆಗೆಟ್ಟನೆ ಪವಹರಣ ಕೊಟ್ಟಗಟ್ಟಿ ಸೈ ಶಿವ ಕರುಣ ಬಟ್ಟೆಗೆಟ್ಟನೆ ಪವಹರಣ ಕೊಟ್ಟಗಟ್ಟಿ ಸೈ ಶಿವ ಕರುಣ ಕೃಷ್ಣ ದಾನಿ ಕಣ ಕೃಷ್ಣ ದಾನಿ ಕಣ ಕೃಷ್ಣ ಕೃಷ್ಣ ಅರ್ಪಣ ಕೃಷ್ಣ ಅರ್ಪಣ ಇದು ಸೌಂದರ್ಯ ಸಮಗ್ರ ಮೂರ್ತಿಯ ರಸೋದಾರ ಸ್ವಭಾವಾರ್ಚನ ಅರ್ಚನ ಅರ್ಚನ ಹೃದಯ ಸ್ಪಂದನ ವೇದ ವೇದ್ಯನ ಮಧೂನ್ಮಾದಾಸ್ಪದ ಆರಾಧನ ಪದಪಿಂದೊಪ್ಪಿದ ಗೀತ ವಾದ್ಯ ನಟನ ಪ್ರಸ್ತಾವ ಪೂಜಾಪಣ ಸದಯಾನಂದನ ಸೇವೆ ಜೀವನ ಸವಂ ಸದಯಾನಂದನ ಜೀವನ ಸವಂ ಶ್ರೀ ಕೃಷ್ಣ ಕೃಷ್ಣಾರ್ಪಣ ಶ್ರೀ ಕೃಷ್ಣ ಕೃಷ್ಣಾರ್ಪಣ ಶ್ರೀ ಕೃಷ್ಣ ಕೃಷ್ಣ ಸರಸಲೂಲನಿಗೆ ರಣರಂಗಶೀಲನಿಗೆ ಮಾಸದ ಸಮಾನನಿಗೆ ಮಧುಮೌನಿಗೆ ಸರಸಲೂಲನಿಗೆ ರಣರಂಗಶೀಲನಿಗೆ ಮಾಸದ ಸಮಾನನಿಗೆ ಮಧುಮೌನಿಗೆ ಸರ್ವಜನ ಜೀವನಿಗೆ ಸರ್ವಘನ ಭಾವನಿಗೆ ಪರ್ವಮಯ ದೇವನಿಗೆ ಪರಮಾತ್ಮಗೆ ಸರ್ವಜನ ಜೀವನಿಗೆ ಸರ್ವಘನ ಭಾವನಿಗೆ ಪರ್ವಮಯ ದೇವನಿಗೆ ಪರಮಾತ್ಮಗೆ ನಿತ್ಯ ಶುಭ ಮಂಗಲಂ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ ಇನ್ ದ್ರೌಪದಿ ಒನ್ ವುಡ್ ಹ್ಯಾವ್ ಅನ್ಫೈಲಿಂಗ್ಲಿ ನೋಟಿಸ್ ದಿ ಇಂಟೆನ್ಸಿಟಿ ಆಫ್ ಯಕ್ಷಗಾನ the exuberance, the brilliance, the speed and the pace of Yakshagana as well, the rustic marvel of Yakshagana to the beats of Chande and Maddale. Along with this, one would notice how, without presenting the other characters, just by the reactions of the main governing a lone character Draupadi, all the characters are established, whether it is Dushasana trying to pull her robes and locks,
are the helpless Pandavas, are the spineless Drona and Bhishma, and the mute spectators like Gandhari and Dhritarashtra, though they are blinded. All these characters, within a span of few seconds, within a span of two or three words, are immortalized on the stage. And of course, the intensity of Draupadi while praying Krishna for her robes, for praying for her self-respect, is all very, very touchingly depicted by Mantap. And this intensity is the real breadth of Krishnarpana. And thus, at the end also, in the conclusion, Krishna Krishnarpana, Draupadi is going to be offered as a gift and eternal submission to Krishna. And hence, Krishnarpana stands supreme as a wonderful solo performance.